ನಿನ್ ಬಾಳ ಹಾಳಾಗುತ್ತೆ ಅಂತ ಎಷ್ಟು ಬಗ್ಗೆ ಹೇಳಿದ್ರು. ಇವನಿಂದ ಬಿಟ್ಬಿಟ್ಟೆ. ಆದ್ರೆ ಇವನು ವೇಷ ಪಟ್ಟ ಕಟ್ಟಿ ಹೆಣ್ಣನ್ನ ಚೋಳಿ ಕಂಡು ಬಿಟ್ಟ. ಪಟ್ಟ ಕಟ್ಟು ಹೋದ ಮೇಲೆ ಈ ಸಮಾಜದಲ್ಲಿ ನಿಂದೆಯ ಮಹತ್ವದ ಕೇಳಿಸ್ಕೊಂಡು ಜೀವಂತವಾಗಿ ಬದುಕಿರ್ಬೇಕಾ? ಹಾಗಿದ್ರೆ ಉಳಿದಿರೋ ಮಾರ್ಗ ಆದ್ರೆ ಸಾವು ಬಂದೆ. ಪ್ರೀತಿಸಿದ ನಾನು ನಿನ್ನ ಮನಸ್ಸು ಜೀವನದಲ್ಲಿ ಎಲ್ಲದಕ್ಕೂ ಸಾವೇ ಉತ್ತರವಾದ ನಿನ್ನ ಪ್ರೀತಿ ನನಗೆ ಮುಳುವಾದರೇನು, ನಿನ್ನ ಮೂರ್ಖ ಪ್ರೇಮಿ ನಿನ್ನಂತ ಗೌರವಾದರೇನು, ನಿನ್ನ ಅಪ್ಪ ಅಮ್ಮ ನಿನ್ನನ್ನು ತಿರಸ್ಕರಿಸಿದರೇನು? ಈ ಸಮಾಜದಲ್ಲಿ ಬದುಕಲಿಕ್ಕೆ ಹಲವಾರು ದಾರಿಗಳಿವೆ. ಯಾಕೆ ನಿನ್ನಂತ ಪ್ರೇಮ ವಂಚಿತರಾದವರಿಗೆ ನೀನೊಬ್ಬರು ದಾರಿದೀಪವಾಗಿ ಯಾಕೆ ಬದಲಾಗಬಾರದು? ಬದುಕು ಯಾಕೆ ಸಾಧಿಸಬಾರದು? ಈಗ ಆದಿರಾಜನಂತೆ ಎಲ್ಲರೂ ದುಷ್ಟರೇ ಇರುವುದಿಲ್ಲ. ಈ ಸಮಾಜದಲ್ಲಿ ನಿನ್ನ ಬಾಳಿನಲ್ಲಿ ಒಬ್ಬ ದೇವಮಾನ ಸಿಗುವುದಲ್ಲ. ವಿಚಾರ ಮಾಡುವುದೀಗ, ವಿಚಾರ ಮಾಡು. ನನಗೆ ಬಹಳ ಯೋಗ್ಯತೆ ಅವನಿಗಿಲ್ಲ ಅಷ್ಟೇ. ಮಾನವ ಜನ್ಮ ಅಂತ ಹಿರಿಯರು ಹೇಳಿದ್ದಾರೆ. ಎಷ್ಟೋ ಜನ್ಮಗಳ ದಾಟಿದ ಮೇಲೆ ಒಬ್ಬ ಮಾನವ ಜನ್ಮ ಹುಟ್ಟೋದು. ಹಾಗಿದ್ಮೇಲೆ ಹೆಣ್ಣಾಗಿ ಹುಟ್ಟಿದ ನಾನು ಮಾನವ ಕುಲಕ್ಕೆ ಏನಾದರೂ ಸಾಧನೆ ಮಾಡಿ ತೋರಿಸೋದಕ್ಕೋಸ್ಕರ ಬದುಕಬೇಕು. ಅಷ್ಟೆಲ್ಲ ರಾಣಿ ತರ ಬದುಕಬೇಕು. ಬದುಕಿ ಸಾಧಿಸ್ತೇನೆ. ಮೆಚ್ಚಿದ್ದೇನಮ್ಮ ಈ ನಿನ್ನ ನಿರ್ಧಾರಕ್ಕೆ. ಗುಡ್ ಡಿಸಿಷನ್ ಮಿಸ್ ದೀಪಾರವೇ. ನಾನೊಬ್ಬ ಈ ಊರಿನ ಹೈಸ್ಕೂಲ್ಗೆ ಹೊಸದಾಗಿ ಬಂದ ಮೇಷ್ಟ್ರು ದಿಗಂತ್ ಅಂತ ನನ್ನ ಹೆಸರು. ಮೇಷ್ಟ್ರು ಮಾತನಾಡುವುದನ್ನ ನಾನು ಮನೆಯಲ್ಲಿ ನಿಂತು ಕೇಳ್ತಾ ಇದ್ದೆ. ಇದರಲ್ಲಿ ನಿಮ್ಮ ತಪ್ಪೇನಿಲ್ಲ ಬಿಡಿ. ಅದೆಲ್ಲ ಆಗೋಯ್ತು. ಇದನ್ನ ಇಷ್ಟಕ್ಕೆ ಬಿಟ್ಬಿಡಿ. ನಿಜವಾದ ಪ್ರೀತಿ ಅವ್ರಿಗೆ ಅರ್ಥ ಆಗ್ಲೇ ಇಲ್ಲ. ಇದು ನಿಮಗೆ ಗ್ರಹಚಾರವಲ್ಲ, ಸುವಿಚಾರ. ಮೇಡಮ್ ನೋಡಿ, ನನಗೆ ಸುದ್ದಿ ಬಳಸಿ ಮಾತನಾಡಿ ಗೊತ್ತಿಲ್ಲ. ನಿಮ್ಮ ನಡೆ, ನಿಮ್ಮ ನಿರ್ಧಾರ ನನಗೆ ತುಂಬಾ ಇಷ್ಟವಾಗಿದೆ. ನೀವೇನಾದ್ರೂ ಬೇರೆಯವರಿಗೆ ಯಾರಾದ್ರೂ ಮದುವೆ ಆದ್ರೆ ಅವರು ತುಂಬಾ ಸಂತೋಷದಿಂದ ಇರ್ತಾರೆ ಅನ್ನೋದು ನನ್ನ ಅನಿಸಿಕೆ. ಹಾಗಾದ್ರೆ ನೀವೇನಾದ್ರೂ ಇಷ್ಟಪಟ್ರೆ ನಾನೇ ನಿಮ್ಮನ್ನು ಮದುವೆ ಆಗ್ತೇನೆ.
ಈಗಾಗಲೇ ಒಬ್ಬರನ್ನ ನಂಬಿ ಸರ್ವಸ್ವವನ್ನ ಕಳೆದುಕೊಂಡಿದ್ದೀರಿ. ನಾನು ನನ್ನಂಥವಳನ್ನ ನಿಮ್ಮಂಥವ್ರು ಮದುವೆ ಆಗುದು ನೋಡಿ ದೀಪಾರವ್ರೆ, ನೋಡಿ, ಪ್ರೀತಿಯಿಂದ ವಂಚಿತರಾದವರಿಗೆ ಮತ್ತೆ ಪ್ರೀತಿ ಸಿಕ್ಕಾಗ ಮರುಭೂಮಿಯಲ್ಲಿ ಸಿಕ್ಕ ನೀರಂತೆ ಅವರು ತುಂಬಾ ಸಂತೋಷದಿಂದ ಇರ್ತಾರೆ. ಅವರಿಗೆ ಪ್ರೀತಿಯಲ್ಲಿ ಏನು ಅಂತ ಅವರಿಗೆ ಗೊತ್ತಿರ್ತದೆ. ನಿಮ್ಮನೇನಾದ್ರೂ ನಾನು ಮದುವೆ ಆದ್ರೆ ನೀವು ನನ್ನನ್ನ ತುಂಬಾ ಸಂತೋಷದಿಂದ ನೋಡ್ತಿರ್ತೀರಿ ಅನ್ನುವ ಭರವಸೆ ನನಗಿದೆ. ಹಾಗಾಗಿ ನಿಮ್ಮನ್ನಂತೂ ನಾನು ಮನಸಾರೆ ಒಪ್ಪಿದ್ದೇನೆ. I love you. ನಾನು ನನ್ನ ಬದುಕಿಗೆ ಸಾಧ್ಯವಾದಷ್ಟು ನಿಮ್ಮ ಬಹಳ ಸಂಗಾತಿಯಾಗಿ ನಿಮ್ಮ ಜೀವನಕ್ಕೆ ಸ್ಫೂರ್ತಿಯನ್ನು ತುಂಬುತ್ತಾ ಹೊಸ ಕೆಲಸನ ಶುರು ಮಾಡೋದಕ್ಕೆ ಸಾಧ್ಯವಾದಷ್ಟು ಪ್ರಯತ್ನ ಪಡ್ತೀನಿ. I still love you too, sir. ಸರ್, ಮತ್ತೇನು ಸರ್? ನನಗೆ ನನ್ನ ನಂತರ ಯಾರೂ ಇಲ್ಲ. ಹಾಗಾಗಿ ಈ ಪ್ರಕೃತಿಯ ಮಡಿಲಲ್ಲಿ ಈ ಪ್ರಕೃತಿಯನ್ನೇ ಸಾಕ್ಷಿ ಆಗಿಕೊಂಡು ನಾನು